ಎರಡನೇ ವಾರ್ಡಿನ ಬಡ ಗ್ರಾಮ ಪಂಚಾಯತಿನ ಪಲ್ಯ ಎಂಬಲ್ಲಿ ಬೇಬಿ ವಿದ್ಯಾರ್ಥಿಯವರು ಸಣ್ಣ ಮೊಮ್ಮಕ್ಕಳು 2 ಮೊಮ್ಮಕ್ಕಳೊಂದಿಗೆ ಮಗಳೊಂದಿಗೆ ವಾಸವಾಗಿದ್ದಾರೆ ಸಣ್ಣ ಸಣ್ಣ ಮನೆಯಲ್ಲಿ. ರಾತ್ರಿ 12 ಗಂಟೆಯ ಮೇಲೆ ಗಾಳಿ ಮಳೆ ತುಂಬ ಬಂದು ಫುಲ್ಲು ಮನೆ ಎಲ್ಲ ಅವರ ಮನೆ ಮೇಲೆ ಮರ ಬಿದ್ದಿದೆ. ಬೆಳಿಗ್ಗೆ ನಮಗೆ ಫೋನ್ ಮಾಡಿದ್ರು. ಈಗ ನಮ್ಮ ಉಚ್ಚಿಲ ಬಡ ಪಂಚಾಯತಿನ ಬಿ ಅವರು ಜಗದೀಶ್ ಅವರು ಬೆಳಿಗ್ಗೆ ಫೋನ್ ಮಾಡಿದ ತಕ್ಷಣ 7 ಗಂಟೆಗೆ ನಾವು ಅಲ್ಲಿಗೆ ಹೋಗುವ ಅಂತ ಹೇಳಿ ನನಗೆ ಹಿಂದೆ ಫೋನ್ ಮಾಡಿದರು. ಮತ್ತು ನಮ್ಮ ವಾರ್ಡಿನ ಮೆಂಬರ್ ವಸಂತ ದೇವಾಡಿಗ ಮತ್ತು ಅವರೆಲ್ಲ ಆಗಲೇ ನಾವು ಬೇಗನೆ ಇಲ್ಲಿ ಬಂದಿದ್ದು. ನೋಡುವಾಗ ತುಂಬ ಬೇಜಾರಾಗ್ತದೆ. ದೇವರ ದಯದಿಂದ 2 ಮಕ್ಕಳ ಸ್ವಲ್ಪ ಒಂದು ಹೆಚ್ಚು ಕಮ್ಮಿ ಆಗಿದ್ರೆ ಮಕ್ಕಳು ನಾವು ಬೆಳಿಗ್ಗೆ ನಾವು ಬಂದು ಅವರನ್ನು ನೋಡ್ಬೇಕಾಗಿತ್ತ ಅದಕ್ಕೆ ರಾತ್ರಿ 15 ಗಂಟೆ 16 ಗಂಟೆ ಊರ್ತು ಗಾಳಿ ಬರ್ತದೆ. ಜೋಕುಲು ಉಲ ಇತ್ತೇರು ಯಾನು ಪಿದ ಇತ್ತೆ ಯಾನವೇ ಗಾಳಿ ಬಂದಾಗ ಪಿದ ಹಿಡಿದು ಉಲ ಜೋಕು ಜೈತಿರತ್ತ ಅಲ್ಲ ಇಲ್ಲು ಪೂರ ಪೂತುಂಡು ಮರ ಬೋರ್ದು